बाटली इट्टू 50 ग्राम आयिल हाकिदीनि ಈಗ ಸ್ವಲ್ಪ ಗೋಡಂಬಿನ ಅದರಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ ಗೋಡಂಬಿ ಸ್ವಲ್ಪ ಬ್ರೌನಿಶ್ ಬರಬೇಕು ಬ್ರೌನಿಶ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು ಫ್ರೈ ಮಾಡ್ಬಿಟ್ಟು ಮತ್ತೆ ಸೈಡ್ ಅಲ್ಲಿ ಇಟ್ಕೊಂಡಿರೋಣ ನೋಡಿ ಬೇಗ ಇದು ಬ್ರೌನಿಶ್ ಆಗಿದೆ ಕಡಲೆ ಬೇಳೆ ಸೇರಿಸ್ತೀನಿ ಸಾಸಿವೆ ಸಿದ್ದಿದೆ ಸ್ವಲ್ಪ ಕಡಲೆ ಬೇಳೆ ಮಿಕ್ಸ್ ಮಾಡ್ಕೊಂಡ್ತಾ ಇದೀನಿ ಇದು ಅಷ್ಟೇ ಸ್ವಲ್ಪ ಫ್ರೈ ಆದ್ರೆ ಸಾಕು ಜಾಸ್ತಿ ಬಸದಿಕ್ಕೆ ಹೋಗಬೇಡಿ ಲೋ ಫ್ಲೇಮ್ ಅಲ್ಲೇ ಮಾಡ್ಕೊಳ್ಳಿ ಎಲ್ಲಾನು ಸರಿ ಈ ಸಾಸ್ ಹಾಕು ಇವಾಗ ಬೆಳ್ಳುಳ್ಳಿ ಆಡ್ ಮಾಡ್ತಾ ಇದೀನಿ ಕರಿಬೇವು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಫ್ರೆಂಡ್ಸ್ ನೋಡಿ ಈ ತರ ಬ್ರೌನಿಶ್ ಬರೋವರೆಗೂ ಆಯಿಲ್ ಫ್ರೈ ಮಾಡ್ಕೊಬೇಕು ಸ್ವಲ್ಪ ಸ್ಟೌ ಆಫ್ ಮಾಡ್ಕೊಂಡ್ಬಿಡಿ ಇವಾಗ ಹುಣಸೆ ಹಣ್ಣಿನ ರಸ ಸೇರಿಸಬೇಕು ಆಫ್ ಮಾಡ್ಕೊಂಡು ಒಂದೆರಡು ನಿಮಿಷ ಆದಮೇಲೆ ಆನ್ ಮಾಡ್ಕೊಳ್ಳಿ ಆನ್ ಮಾಡ್ಕೊಂಡು ಮತ್ತೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಸೇರಿಸೋಣ ಅರಿಶಿನ ಪುಡಿ 1/4 ಟೀಸ್ಪೂನ್ ಆದ್ರೆ ಸಾಕು ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಮತ್ತೆ ಇದು ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಇದಕ್ಕೆ ಹುಣಸೆ ಹಣ್ಣು ನಾನು ಒಂದು ಅರ್ಧ ಬೌಲಷ್ಟು ತಗೊಂಡಿದ್ದೀನಿ ಈ ಹುಣಸೆ ಹಣ್ಣಿನ ರಸ ಸ್ವಲ್ಪ ಲೋ ಫ್ಲೇಮ್ ಇಟ್ಟು ಹುಣಸೆ ಹಣ್ಣಿನ ರಸ ಹಾಕಿ ಇದು ಅಷ್ಟೇ ಆಯಿಲ್ ಮೇಲೆ ಬರೋವರೆಗೂ ಇದನ್ನ ಚೆನ್ನಾಗಿ ಕುದಿಸ್ಕೊಂಡ್ಬಿಡಿ ಇವಾಗ ನೋಡಿ ಇದು ಕುದಿತಾ ಇದೆ ಆಯಿಲ್ ಎಲ್ಲ ಮೇಲೆ ಬಂದಿದೆ ಇವಾಗ ಇದಕ್ಕೆ ನಾನು ಒಂದು 1/4 ಟೀ ಸ್ಪೂನ್ ಉಪ್ಪು ಆಡ್ ಮಾಡ್ತಾ ಇದೀನಿ ರೈಸ್ ಗೆ ನಾನು ಉಪ್ಪು ಹಾಕಿದ್ದೀನಿ ಅದಕ್ಕೆ ಸ್ವಲ್ಪ ಹಾಕೊಂಡ್ತಾ ಇದೀನಿ ಇವಾಗ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ತಾ ಇದೀನಿ ಬೆಲ್ಲ ಸ್ವಲ್ಪ ಕರಗೋವರೆಗೂ ಮತ್ತೆ ಗೊಜ್ಜು ಸ್ವಲ್ಪ ಕುದಿಸ್ಕೊಂಡ್ಬಿಡಿ ಇವಾಗ ಸಾಂಬಾರ್ ಪುಡಿ ನಾನು 1 ಸ್ಪೂನ್ ಹಾಕ್ತಾ ಇದೀನಿ ಬೇಕಾದ್ರೆ ನೀವು ಖಾರ ಇನ್ನ ಜಾಸ್ತಿ ಬೇಕಂದ್ರೆ ಇನ್ನ 1/2 ಸ್ಪೂನ್ 2 ಸ್ಪೂನ್ ಆಡ್ ಮಾಡ್ಕೊಳ್ಳಿ ನೀವು ರೈಸ್ ನೋಡ್ಕೊಂಡು ಉಪ್ಪು ಖಾರ ಎರಡನ್ನು ಆಡ್ ಮಾಡ್ಕೊಳ್ಳಿ ನಾನು ಒಂದು ಬೌಲ್ ರೈಸ್ ಗೆ ಮಾತ್ರ ಈ ಗೊಜ್ಜನ್ನ ರೆಡಿ ಮಾಡ್ತಾ ಇದೀನಿ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೆ ಇದಕ್ಕೆ ಗೋಡಂಬಿ ಸೇರಿಸ್ತಾ ಇದೀನಿ ಈಗ ಗೊಜ್ಜು ರೆಡಿ ಆಗಿದೆ ಫ್ರೆಂಡ್ಸ್ ಇದು ಇವಾಗ ಇದಕ್ಕೆ ನಾನು ರೈಸ್ ಅನ್ನ ಆಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ತಾ ಇದೀನಿ ನೋಡಿ ಫ್ರೆಂಡ್ಸ್ ಈ ತರ ಮಿಕ್ಸ್ ಮಾಡಿದೀನಿ ಇದು ಹುಳಿ ಖಾರ ಸಿಹಿ ಮೂರು ಇರೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ನಾನು ಒಣಕೊಬ್ಬರಿ ಹಾಕೋದನ್ನು ಮರ್ತಿಬಿಟ್ಟೆ ನೀವು ಆ್ಯಡ್ ಮಾಡಿ ಒಣಕೊಬ್ಬರಿನ ಫ್ರೆಂಡ್ಸ್ ಈ ಥರ ಟಿಫನ್ನು ಬೇಗ ರೆಡಿ ಮಾಡ್ಕೊಂಡ್ಬಿಡ್ಬೋದು ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಮನೆಯಲ್ಲಿ ಒಂದ್ಸರಿ ನೀವು ಟ್ರೈ ಮಾಡಿ ಚೆನ್ನಾಗಿದ್ದರೆ ನನಗೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಒಳ್ಳೆಯ ರೆಸಿಪಿಯೊಂದಿಗೆ ಮೀಟ್ ಆಗೋಣ ಓಕೆ ಥ್ಯಾಂಕ್ ಯು ಫ್ರೆಂಡ್ಸ್